ಊರಿಗೆ ಬಂದೆ ತಂದು ಪಾರಂ ಕೋಳಿ ಯಾರಿಗೆ ಬೀಳತೈತಿ ಬೆಕ್ಕದಾಗಲೇ
ಬೆಲೆ ಯಾರು ನೋಡೋದು
ಹಿಂಸಲ ಕೇಳ ನಿನ್ನ ಕಣ್ಣಾಗ ಐತೆ ಹುಡುಗಿ ಬಚ್ಚಿ ಹುಡುಗರನ ಕಳ್ಳಿಗಾಗ ಸಂಚಿ ನಮಸ್ಕಾರ ನಮಸ್ಕಾರ ರೀ ರೀ ನಿಮ್ಗಾರಿ ನಾ ಮಾಡದ ನಿಮ್ಗಾರಿ ನಮಸ್ಕಾರ ರೀ ನಮಸ್ಕಾರ ಮಾಡಿದ ಏನ್ ತಿಳ್ಕೊಂಡಿದ್ದೆ ಸುಂದ್ರಿ ನಿಮ್ ಮತ್ತೆ ಹುಡುಗಿಯರಲ್ಲಿ ಯಾರಾದ ಬರತ್ತಾರ ಅಂದ್ರೆ ಸಾಕು ನನಗೆ ಯಾವಾಗ ಮಾಡಿನ್ನು ಹುಡುಗಿ ಹೋಗ್ತಿರ್ತೈತಿ ಏಯ್ ತಪ್ಪ ತಿಳ್ಕೊಬರ ನಮಸ್ಕಾರ ನಮಸ್ಕಾರ ನೀ ರಗಡೆ ಮಂದಿ ನೋಡಿರ್ಬೋದ ನನ್ ನೋಡಿಲ್ಲ ನಾ ಒಮ್ಮೆ ಮಾಡಕ್ ಚಲೋ ಮಾಡಿದಂದ್ರೆ ಸಾಕು ಸರ್ಕನ್ ಇರ್ಬೇಕು ದೂರ ಅತ್ತಾಗ ನಿನ್ನ ಸಮಸ್ಯೆ ಬೇಡಪ್ಪ ಅಂತ ಅಲ್ಲಿ ತನಕ ನಾ ಏನು ಬಿಡಪ್ಪ ಈ ಕೆಲವು ಹೋಗ್ಲಿ ಬಿಡು ದಾರಿಯಾಗ ಬರುವಾಗ ಯಾವಾರ ಹೆಂಗ್ ವಯಸ್ಸು ನೋಡಿದೆ ಬೆಟ್ಟಾಗಿದ್ದಾನು ಮತ್ತೆ ನನಗೆ ಟ್ಯಾಕ್ಸಿ ಬರ್ತೀರಿ ಮೇಡಮ್ ಅವರ ನನಗ ನಾಲ್ಕು ತಿಂಗಳ ಆತ್ರಿ ಅವನವನು ನನಗೆ ಬೆಟ್ಟಿಯಾಗ ತಯಾರಿಲ್ಲ ರೊಕ್ಕಕ್ಕೂ ತಯಾರಿಲ್ಲ ಅದಕ್ಕ ಕೇಳಿದೆ ಅಷ್ಟ್ಯಾಕ್ ಸಿಟಿ ಬರ್ತೀರಿ ಮೇಡಮ್ ಅವರು ನೀವೇನ ಸ್ವಲ್ಪ ನಮ್ಗೆ ಉಬ್ಬಿಸಕಂತ ಹೆಣ್ತೀವಿ ನೀವ ಸ್ವಲ್ಪ ಕಟ್ಟು ಕೈ ಜೋಡಿಸಿದ್ರೆ ಚೆನ್ನಾಗಾಗುತ್ತೆ ಮೇಡಮ್ರೆ ಏನಿಲ್ರಿ ಆ ನಮಗ ಶ್ಯಾಮ್ ಬೆಟ್ಟಾಗಿತ್ತ ನಾ ಅಂದೆ ಎಲ್ಲಿ ಬೆಟ್ಟಿಯಾಗಿದ್ದ ತುಂಬಾ ಸಿಕ್ಕಾಪಟ್ಟೆ ಸ್ನಾನ ಮಾಡಿದ ಸೂಪರ್ ನನ್ನ ಮಗ ತಂತ್ರಿ ನನ್ನ ಮಗ ಕ್ಯಾಪ್ಟನ್ ನನ್ನ ಮಗ ಚೀಟಿಗೆ ಕೊಟ್ಟು ಲಕ್ಷ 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 ಅಂತ ಚೀಟ ತಿಂದಿರ್ಬೇಕು ಮಾತಾಡಿ ನೋಡ್ರಿ ನನಗೆ ಯಾಕೋ ಡೌಟ್ ಬರ್ಬೇಕು ಇವನು ಅವನ ಲಿಸ್ಟಿಗೆ ಸೇರೋಣ ಅಂತ ಗೊತ್ತಾಗ್ತ ಅಂದಾಗ ನಿಮ್ ಹೇಳ್ತೀರೇನ ಹೆಸರು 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 ನೋಡು ನೋಡು ನನ್ನ ಹೆಸರು ರಾಮ ಅಂತ ಓ ನೀವು ರಾಮಾಯಣದ ರಾಮ
ಬಂಗಾರ ಬೆಳ್ಳಿ ಏನಿಲ್ರಿ, ಉದ್ದೊಂದು ಉದ್ದೊಂದು 3 ಎಕರೆ ಸೇಳ್ಪಟ್ಟಿ ಐತಿ, ಬೇರೆ ಸೇಳ್ಪಟ್ಟಿ ಇಟ್ಟಿ ಮತ್ತೆ ಅದ್ರಾಗ ಈ ವರ್ಷ ಮಳೆಗಾಲ ಇರ್ಲಾರ್ದಕ್ಕ ಬರೀ ಕರಿಕಿ ಜಿಗಳಿ ಇದ ಬರ ನಿಂತೈತಿ. ಕಬ್ಬು 3 ಗಣಿಕೆ ಅಂದ್ರೆ 3 ಗಣಿಕೆ ಬರ್ದ ನಿಂತೈತಿ. ಯಾಕ್ರಿ ಹೊಲ್ದಾಗ ಕರಿಕಿ ಬೇಯಿಸಿರೇನಾರ್ತಿರೋ ಕಬ್ಬು ಹಚ್ಚಿ ಕರಿಕಿ ಹುಟ್ಟಿಷ್ಟು ದೊಡ್ಡವಾದ್ರು ಯಾರಿಗೂ ಲಾವಣಿ ಕೊಟ್ಟಿಲ್ರಿ. ನಮ್ಮಲ್ಲ ನಮ್ಮಲ್ಲ ನಾವೆಲ್ಲ ಕರಿಕೆ ಹೊಲನೆಲ್ಲ ಅರ್ಥ ಮಾಡ್ಕೊತೀವಿ. ಹೋಗ್ಲಿ ಬಿಡ್ರಿ, ನಿಮ್ಮದು ಎಷ್ಟು ಅಗಲ ಐತಿ ಎಷ್ಟು ಉದ್ದ ಐತಿ ಹೊಲ ನಮ್ದು 1 ಎಕರೆ ಹೊಲ ಐತಿ. ಅದು ಯಾವ್ದಾರ ಎರಿ ಮಣ್ಣು ನಾವು ಕ್ಲೀನ್ ಮಾಡ್ಕೊಂತೀವಲ್ಲ, ಯಾರು ಕರಿಕೆ ಸ್ವಚ್ಛ ಮಾಡಿ ಬೋರಿನ ನೀರು ಒಗಿಸಿ ಯಾರು ಬೀಜ ತೆಗಿತಾರೋ ಅವ್ರಿಗೆ ಹೊಲ ಕೊಡ್ಬೇಕಂತ. ನಿನ್ನ ಹೊಲ ಹೋಗ್ಲಿ, ನಮ್ದು 3 ಇಂಚಿನ ಬೋರ್ ಐತಿ, ನೀನು ಹೊಲ ಕೊಡ ಕೊಡಿ ಅಂದ್ರ ನಾ ಬಿತ್ತಿ ಬೆಳೆತೆ ಬರ್ತೀನಿ. ಏನಂತಿದೀ ನಿನ್ನ 3 ಮಟ್ಟಿ ಹೊಲ ಕೊಡಕ್ ರೆಡಿನ, ನಿನ್ನ ತೆರಿಗೆ ಎತ್ತಿದ್ರಲ್ಲ ನಾನ್ ಕ್ಲಿಯರ್ ಮಾಡ್ಕೊಂತೀನಿ. ನೀವು ಮಾಡಾಕ ರೆಡಿ ಇದ್ರೆ ನಾ ಕೊಡಾಕ ರೆಡಿ. ಹುಡುಗಿ ನಿನ್ನ ಹೊರ ಹಸ